ಹಾಗೆ ಸುಂದರಿ ನನ್ನನ್ನು ಕರೆಸಿದ ಕಾರಣವೇನು? ಹಾಗೆ ಸುಂದರಿ ಹಾಗಾದ್ರೆ ಹೇಳುವನಿಗೆ ಚೆನ್ನಾಗಿ ಹೇಳು. ಚಂದವಾಗಿ ಬೀಸುವ ತಂಗಾಳಿಯನ್ನು ಕಂಡು ನಗುಮುಖವ ನಡೆಯುತ್ತಿರುವ ನಾನಾ ವೃಕ್ಷಗಳ ಸಂಭ್ರಮದಿಂದ ಎಲ್ಲಿ ಮುದ್ದು ಮುಗಿಗಳಾದ ಸುಂದರ ಇಂಥ ಸುಂದರ ಸಮಯದಲ್ಲಿ ನಿನ್ನ ಗಾನ ನರ್ತನದಿಂದ ಎನ್ನ ಮನಸ್ಸು ಸಂತೋಷ ಆಗುವಂತ ಮಾಡ ಸುಂದರಿ ಕಂಪು ಕಂದರಿ ದೇವೇಂದ್ರ ಮಹಾರಾಜ ಹಾಗೆ ಶಶಿದೇವಿ ನಿನ್ನ ವೈಭೋಗ ಎಷ್ಟೊಂದು ಹೇಳಿ ವೈಭೋಗ ಇರುವ ಸುಂದರಿ ಎಷ್ಟು ಹೌದು ಸುಂದರಿ ಅತಿ ಆಸೆ ಒಳ್ಳೇದಲ್ಲ ಒಳ್ಳೆಯದಾಗುವ ಸುಂದರಿ ಪ್ರಿಯ ಪ್ರಿಯರೇ ದೇವೇಂದ್ರ ಮಹಾರಾಜ ಹಾಗೆ ಸುಂದರಿ ಹೇಳಿ ಹೇಳು ಸುಂದರಿ ಬೆಳೆಯಲಾಗಿದೆ ವಿಲನವಾಗಿದೆ ನನ್ನ ಬಯಸಿದೆ
ಬಿಡುನು. ನಿನ್ನ ಮನಸ್ಸಿಗೆ ಸಂತೋಷವಾದ ಸುಂದರ ಮೋಹನ ಚಂದಿರ. ಹಾಗೆ ಸುಂದರಿ ಹಾಗಾದ್ರೆ ಹೇಳುವುದು ಕೇಳು. ಚೆನ್ನಾಗಿ ಹೇಳು. ಓ ಪ್ರಿಯತಮೇ, ದೇವೇಂದ್ರ ಮಹಾರಾಜ, ನಿನ್ನ ಜ್ಞಾನ ನಂತರದಿಂದ ಎನ್ನ ಮನಸ್ಸು ತುಂಬಾ ಸಂತೋಷವಾಗಿದ್ದು ಹಾ ನಿನ್ನ ಮೆಚ್ಚಿದೆ ಮೆಚ್ಚಿದೆ. ಬೇಕಲ್ಲವೇ? ನಿನಗೆ ಬೇಕಾದ ವರಗಳನ್ನು ಬೇಡು, ತಕ್ಷಣ ನೆರವೇರಿಸಿಕೊಡುವೆ ಕಾಮಿನಿ ಕಲಂಸ ಕಾಮಿನಿ. ಸುಂದರ ಸುಂದರಿ, ನನಗೆ ಬೇಕಾದ ವರವನ್ನು ಕೊಡುವೆಯಾ? ಹೌದು ಸುಂದರಿ, ಹೌದೇನು? ಹೌದು ಸುಂದರಿ, ಹೇಳಲಿ. ಹೇಳು ಸುಂದರಿ. ದೇವೇಂದ್ರ ಮಹಾರಾಜ, ಹಾಗೆ ಸುಂದರಿ, ಚೆನ್ನಾಗಿ ಕೇಳು. ಅದೇನು ಚೆನ್ನಾಗಿ ಸಂತಸಾರ ಸಮರ ಇದರನ್ನೇ ಚೈತ್ರ ಕಾಲ, ದೇವೇಂದ್ರ ಮಹಾರಾಜ, ಹಾಗೆ ಸುಂದರಿ, ಹೇಳಿ. ಹೇಳು ಸುಂದರಿ. ಸಂತಸ ಎದುರಮ್ಮ
ಕಾಲದಲ್ಲಿ ನೀನು ಬೇಕಾದ ವರವನ್ನು ಕೇಳಿ ಕೊಡುವೆನೆಂದು ಹೇಳ್ತಿರಲಿಲ್ಲ. ಹೌದು ಸುಂದರಿ. ನೀನೇ ನನಗೆ ದೊಡ್ಡ ವರವಲ್ಲವೇ? ಹಾಗೆ ಸುಂದರಿ. ನಿನ್ನನ್ನು ಬಿಟ್ಟು ನಾನು ಕೇಳುವ ವರವು ಧಾವತಿರುವುದು ದೇವ ಮಹಾನ್. ಹಾಗೆ ಸುಂದರಿ. ಹಾಗಾದ್ರೆ ಹೇಳುವುದಕ್ಕೆ ರಾಮೇಶ್ವರ. ಸುಂದರಿ. ಆದರೆ ನನ್ನ ಮನದಲ್ಲಿ ಭುಗಿಲ್ ಭುಗಿಲ್ ಎಂದು ಭಯವಾಗುತ್ತಿರುವುದು. ನಾನಿರಲು ನಿನಗೆ ಭಯವೇನಿಲ್ಲ. ಹೌದಲ್ಲವೇ? ಸುಂದರಿ. ನೀನೇ ದೊಡ್ಡದಾಗಿ ನಿಂತರೆ ನಾನು ಏಕೆ ಭಯಪಡಬೇಕು? ಏನಾದರೂ ಸುಂದರಿ. ಯಾತಕ್ಕೆ ನಿನ್ನ ಮನದೊಳಗೆ ಗಾಬರಿ? ಅಷ್ಟು ದಿಕ್ಪಾಲಕರುಗಳು ಶ್ರೇಷ್ಠನನ್ನು ನೆನೆಸಿದ ಈ ಅಮರೇಂದ್ರ ನಾನಿನಕ್ಕೆ ಭಯವೇತಕ್ಕೆ ಕಾಂತೆ ಭೀಮಾಂತೆ. ಅದೇ ರಮಣೆ, ಇದೇನು ಘೋರ ಧ್ವನಿಯೋ ಕೇಳಿ ಬರುತ್ತಿರುವುದಲ್ಲ. ಆ ಧ್ವನಿಯನ್ನು ನಮ್ಮನ್ನು ಏನು ಆದರೆ ನನಗೆ ಭಯವಾಗುತ್ತಿರುವುದು. ನಾನಿನ ಭಯವೇತಕ್ಕೆ ಕಾಂತೆ ಹಿಂದಕ್ಕೆ ಬಂದ ಬಂಧನವು ಮತ್ತೆ ಬಂದಂತೆ ಕಾಣುತ್ತಿರುವುದು. ಎಷ್ಟು ಮಾತ್ರಕ್ಕೆ ಬರುವುದಿಲ್ಲ ಸುಂದರಿ. ನನಗೆ ಭಯವಾಗುತ್ತಿರುವುದಕ್ಕಂತ ಗುಣವಂತ ಸ್ಟೆಂಪರ್ ಐತೆ ಹೋಯ್ದು ಹೋಗಿ ಬೆಳಕರದಲ್ಲ ಸ್ಟೆಂಪರ್ ಐತೆ. ನೋಡಿದೀನಿ ದೇವ, ನೋಡಿದೀನಿ ದೇವ. ಸುಂದರವಾದ
ಸತಿಯಳಾದ ಸತಿಯನ್ನು ಬಂಧಿಸಿ ನಮ್ಮ ಅಂತಃಪುರಕ್ಕೆ ಎಳೆದುಕೊಂಡು ಹೋಗೋಣ ನಡೆಸಿ ನಿಮಿಷದಂತಾಗಲಿ ಈ ಖಂಡಿಗಲಿಯ ಕಾಲ್ಪಂಡೆ ಭಯಂಕರವನ್ನು ಕಂಡು ಏಡಿ ಅಂತ ಯಾಕೆ ಆ ಕಂಡಲ ನಮ್ಮ ನಿನ್ನ ಕೀರ್ತಿಯ ಕಾಮಂಡವನ್ನು ಕಳೆದು ನಿನ್ನ ಗುಂಡಿಗೆಯನ್ನು ಸಿಡಿ ಈ ದೈತ್ಯ ಕುಲ ದೇವತೆಯಾದ ಚಂಡಿ ಚಾಮುಂಡಿಗೆ ಬಲಿಯನ್ನು ಕೊಟ್ಟು ಬಿಡುವ ಬಯಲಿಗತ್ತೆ ಬರಲು ಮುಗಿಸಲಿಲ್ಲ ನೋಡು ನೋಡಿ ಈ ದೇವೇಂದ್ರನ ಪರಾಕ್ರಮ ನನ್ನ ಪರಾಕ್ರಮ ತೋರಿಸಲು ಸ್ವಲ್ಪ ನನ್ನ ದೇಹದ ಕಪ್ಪನ್ನು ಈ ಭಾಗ ಮಾಡಿ ಅಪ್ಪರಿಸಿಬಿಡುವ ಕಷ್ಟ ಬಂದ ಬದಿಗಿರುವುದು ನಿನಗೆ ದುರದೃಷ್ಟ ಏಲೇ ಸುಮಕನಾದ ಶಾಸ್ತ್ರಕ್ಷ ಈ ಸಾಹಸ ವೀರ ಸಹಸ್ರ ಕೌತನ ಮುಂದೆ ನಿನ್ನ ಶೌರ್ಯ ತೋರಿದರೆ ಈ ನಿನ್ನ ಶರೀರವನ್ನು ಸೀಳಿ ದರೆಯೋಳು ನಿನ್ನ ಹೆಸರನ್ನು ಮಾಡಿ ಸುರನಾರಿಯರೆಲ್ಲ ನಾನೇ ಶ್ರೇಷ್ಠ ಪುರುಷರನ್ನಿಸಿ ಈ ಸುರನಗರಕ್ಕೆ ಅಧಿಪತಿಯಾಗಿ ಶೃಂಗಾರದಿಂದ ವಿಭ್ರಮಣದಿಂದ ವಿಪ್ರದಿಸುವೆ ನಿನ್ನ ಎದುರ ಕನಕಾದಿ ವಸ್ತುಗಳನ್ನು ಎಂದರೆ ಪಾದಕರ ಒಪ್ಪಿಸಿ ಶರಣಾಗತನಾಗಿ ನಾನು ಹೇಳಿದ ಚಾಕರಿಯಲ್ಲಿ ಬಿದ್ದಿರು ನೋಡ ಹೆಚ್ಚಿಗೆ ಮಾತನಾಡಬಾರದು ನೀ ಕೇಳ ಈ ಹಸುರ ಬಹು ಎಚ್ಚರದಿಂದ ಮಾತನಾಡು ಸ್ವಲ್ಪ ತಾಳಲೇ ಅಥವಾ ಈ ಕುಂಡದಾನವ ತೆಗೆದು ಮಾಡಿದ ಶಿರವ ಒಳ್ಳೆಯಲ್ಲ ನಲ್ಲೆಯರ ಮುಂದೆ ನಿನ್ನ ಬಾಲಿಗೆ ಬಂದಂತೆ ಇಲ್ಲ ಸಲ್ಲದ ಭಾಗ್ಯಗಳಲ್ಲಿ ಜಗವನ್ನು ಕಚ್ಚಿಕೊಳ್ಳಿದೆಯಾ ಏ ಮಂಡ ನಿನ್ನಂತ ಕಳ್ಳನ ಚೊಳ್ಳು ಗೌರವ ಧಾರಕಣ ಎಲ್ಲ ಹೇಳೆ ರಂಭ ಊರ್ವಶಿ ಮೇನಕಾದ ನಾಯಕರಿಗೆ ಜಾರತವನ್ನು ಮಾಡಿಸಿ ಚೊರತನದಿಂದ ಬರೆಯುವ ಸಣ್ಣ ನದಿಗಿರಿ ಉಳಿಸ ನಿನ್ನಂತ ಸಣ್ಣ ನಡೆದ ಸಮರವಂಗೈದರೆ ನಮ್ಮ ದಾನವ ಕುಲಕ್ಕೆ ಕುಂದು ಬರುವುದು ನೋಡನೆ ಶಿಕ್ಷಣ ಹೊರಗೋಗಿದ್ದೇನೆ ಭ್ರಷ್ಟ ಎಲೆ ಅಥವಾ ಅಷ್ಟದಿಕ್ ಪಾಲಕರು ಶ್ರೇಷ್ಠ ನನ್ನ ನೆನೆಸಿದ ಈ ಹಮರೇಂದ್ರ ಮುಂದೆ ಏಕೋಚಿತ ನಿಮ್ಮಂತ ಹುಡುಗ ಮನಜರ ಗುಡಿನುಡಿಗಳನ್ನು ಆಳುವ ದರವಲ್ಲ ಭ್ರಷ್ಟ ಬಂದ ಬದುಕಿರುವುದು ನಿನಗೆ ದುರದೃಷ್ಟ ಹುಡುಗಯ್ಯಲ್ಲ ಈ ಐನ ಪದ್ಧತಿ ಬಾ ನೋಡಿ ಬೋರ್ ಕರೆಯುವುದ ಕಟ್ಟದ ಪ್ರತಾಪ ರಕ್ಕಸರವ ಏ ಮೂರ್ಖ. ಎಲೆಯಾದವ ಬಡವನ ಗೋಪದ ಒಡೆಗೆ ಮೂಲ ಎಂಬ ಗಾದಿಯ ಮಾತಿನಂತೆ ನಿನ್ನಂತ ಸಿಂಗಳದ ನಡಿನ ಕಾಲ ಹರಣ ಮಾಡುವುದು ನಮ್ಮಂತೆ ವೀರರಿಗೆ ಸಿದ್ಧವಲ್ಲ ಏ ಮಂಡ ಎಲೆಯಾದವ ನಿನ್ನಂತ ಕಳ್ಳನ ತೊಳ್ಳು ಪರುಷವಂ ಧಾರಕಣರ ಎಲ್ಲ ಹೇಳೆ ಎಲೆಯಾದವ ಯುದ್ಧಕ್ಕೆ ಸಿದ್ಧನಾಗಿ ಬರುವುದ ಖಂಡಿತವಾಗಿ ಉಳಿಯುವುದಿಲ್ಲ ನಿನ್ನ ಪ್ರಾಣ ಜನ ಕೈಯಲ್ಲಿ ತರುವುದ ಜಾಗ್ರತೆ